गणदेवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि जालरूपाय जय जय जालवर्णाय जय जय जातलीलाय जय जय जातरहिताय ज्योतिरूपाय नमः नमो नमः ॐ नमः शिवाय ॐ नमः शिवाय ॐ नमः शिवाय नमः शिवाय नमः शिवाय ನಿನಗೆ ಮಂಗಳವಾಗಲಿ ಆದಿಶಕ್ತಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವಿ? ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳು ಏಕೆ ವಾಸ ಮಾಡಬೇಕು? ಈ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ. ಹತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿದೆ. ಇನ್ನು ಸ್ವಲ್ಪ ಕಾಲದಲ್ಲಿಯೇ ಅದು ನನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ನಿಜವಲ್ಲವೇ? ನಲವೇರಿ ಬಾ ನಲಿದಾಡು ಬಾ ಮನದೊಳು ನಲವೇರಿ ಬಾ ನಲಿದಾಡು ಬಾ ಇನಿಗೆ ಮನದೊಳು ಕಲಿ
ಆ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮಣೆಯುತೆ ಧ್ಯಾನಿಸಿ ಎನಗಾಗಿ ಕುಳಿತೆ ಮಣೆಯುತೆ ಧ್ಯಾನಿಸಿ ಎನಗಾಗಿ ಕುಳಿತೆ ತಳೆಯುತೆ ಭುವನವ ಗಲ್ಲು ಗಲ್ಲು ಎನ್ನುತ್ತ ತಳೆಯುತೆ ಭುವನವ ಗಲ್ಲು ಗಲ್ಲು ಎನ್ನು ತಳೆಯುತೆ ಭುವನವ ಗಲ್ಲು ಗಲ್ಲು ಎನ್ನುತ್ತ ತಳೆಯುತೆ ಭುವನವ ಗಲ್ಲು ಗಲ್ಲು ಎನ್ನು ತಳೆಯುತೆ ಭುವನವ ಗಲ್ಲು ಗಲ್ಲು ಎನ್ನುತ್ತ ತಳೆಯುತೆ ಭುವನವ ಗಲ್ಲು ಗಲ್ಲು ಎನ್ನುತ್ತ ನಲವೇರಿ ಬಾ ನಲಿದಾಡು ಬಾ ಇನಿಯನ ಮನದಲ್ಲಿ ಗಲ್ಲು ಗಲ್ಲು ಎನ್ನುತ್ತ ಇನಿಯನ ಮನದಲ್ಲಿ ಗಲ್ಲು ಗಲ್ಲು ಎನ್ನುತ್ತ ನಲವೇರಿ ಬಾ ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ? ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಈ ಸುಂದರವಾದ ರೂಪನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪ. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದು ಕನಸು. ನೆನಸು ಮರೆಯಲ್ಲಿ ಸರಸ ಮಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಲೇಕಿನ್ನು ಬಾತರುಣಿ ಮರುಗಲಿಕ್ಕಿನ್ನು ನಿಂತಿರ್ಪ ಶೃಂಗಾರ ಹರಣೆ ಆಕಾರದ ಓಂಕಾರನೇ ಮಾಯಾ ಮುಖಾರೂಪಣೆ. ಆಕಾರದ ಓಂಕಾರನೇ ಮಾಯಾ ಮುಖಾರೂಪಣೆ. ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ. ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ. ಮುಗುಳು ನಗೆಯ ರಾಜರಾಜೇಶ್ವರ. ಮುಗುಳು ನಗೆಯ ರಾಜರಾಜೇಶ್ವರ. ಆಕಾರದ ಓಂಕಾರನೇ ಮಾಯಾ ಮೋಹಾರೂಪಣೆ. ಆಕಾರದ ಓಂಕಾರಿಣಿ ಮಾಯಾ ಮೋಕಾರೂಪಿಣಿ. ಆಕಾರದ ಓಂಕಾರಿಣಿ ಮಾಯಾ ಮೋಕಾರೂಪಿಣಿ. ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ. ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ. ಪ್ರಣವ ಗೀತ ರಾಜರಾಜೇಶ್ವರಿ. ಪ್ರಣವ ಗೀತ ರಾಜರಾಜೇಶ್ವರಿ. ಆಕಾರದ ಓಂಕಾರಿಣಿ ಮಾಯಾ ಮೋಕಾರೂಪಿಣಿ. ಒಲವಿ ಗೆಲುವು ಚೆಲವಿ ಮೊಲವು ತಳೆದ ಕಾಂತಿಯ. ಒಲವಿ ಗೆಲುವು ಚೆಲವಿ ಮೊಲವು ತಳೆದ ಕಾಂತಿಯ. ಬಯಲ ಜ್ಯೋತಿ ನಯನ ಕಾಂತಿ ಕಾರಣೀಯ. ಬಯಲ ಜ್ಯೋತಿ ನಯನ ಕಾಂತಿ ಕಾರಣೆ. ಆಕಾರ
ಕಾಂತಿಯ ದೇವಿ ಒಳೆವ ಕಾಂತಿ ಚೆಲುವು ಜಗವು ತೆಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿಕಾರಿಣಿ ಬಯಲ ಜ್ಯೋತಿ ನಯನ ಕಾಂತಿಕಾರಿಣಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಕಾರೂಪಿಣಿ ಮಾಯಾ ಮೋಕಾರೂಪಿಣಿ ಮಾಯಾ ಮೋಹಾರೂಪನೆ ರೂಪಿಣಿ ರೂಪಿಣಿ ರೂಪನೆ ರೂಪಿಣಿ ನೋಡು ದೇವಿ, ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಿತು. ಆದರೆ ಬ್ರಹ್ಮಾಂಡದ ಹೆಚ್ಚು ಕೊಂದನದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ ಅವರೇ ನನ್ನ ಮಾನಸ ಬ್ರಹ್ಮದಿಂದ ಕಲವೆತ್ತಿದ ರೂಪಾಕಾರವಾದ ನವಬ್ರಹ್ಮರುಗಳು. ಅವರಿಂದು ನನ್ನ ಪಂಚಾಕ್ಷರ್ಯ ಪಂಚಭೂತಗಳ ಮಿಲನದಿಂದ ಈ ಸೃಷ್ಟಿಗೆ ಸಹಾಯಕರಾಗುವುದು. ಅವರಲ್ಲಿ ಕಂಗಾಣದಿರ್ಪರಿ ಈ ಬ್ರಹ್ಮಾಂಡದಲ್ಲಿ ಅತ್ತ ನೋಡು ದೇವಿ, ಸತ್ವ ರಾಜಸ ತಮೋ ಗುಣಗಳ ಆಕಾರ 3-9 ರಾರಾಜಿಸುತ್ತಿರುವ ನವಬ್ರಹ್ಮಗಳು. ನೋಡಿದನು ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು? ನನಗೆ ತಿಳಿ ಹೇಳುವಿಯಾ ಸ್ವಾಮಿ? ಹೇಳುವೆನು. ಆ ಕುಮದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನ ಮನದ ನೀಲ ಅಸ್ಥಿಯ ಮೈಬಣ್ಣವನ್ನು ಧಿಕ್ಕರಿಸುತ್ತಿರುವ ಬ್ರಹ್ಮ ಯೋಗಿಗಳೇ ನನ್ನ ಸಾತ್ವಿಕದ ಹತ್ರಿ ನಾರದ ವಸಿಷ್ಠರುಗಳು. ಸ್ವಾಮಿ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗಿಳಿಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರ ದೇವ? ಅವರುಗಳೇ ನನ್ನ ಪವಿತ್ರ ತಾಮಸಗಳಿಂದ ಸ್ವರೂಪವೆತ್ತಿದ ಗಾರ್ಗೆಯ ಭಾರದ್ವಾಜರೆಂಬ ಗೌತಮ ಬ್ರಹ್ಮ ಪ್ರಾಣೇಶ್ವರ ಪಟ್ಟಮಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದರಗಳ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳ ಆ ದೇವ ಬ್ರಹ್ಮರುಗಳೇ ಅಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನು ಓರ್ವನೇ ಅದೆಷ್ಟು ದಕ್ಷತೆಯಿಂದ ಶೋಣ ತಾಂಬರವನ್ನು ಧರಿಸಿ ದಂತಪೀಠದ ಮೇಲೆ ದುರ್ಗಾಂಬದಿಯ ಗಾಂಭೀರ್ಯವನ್ನು ಧಿಕ್ಕರಿಸುತ್ತಾ ಶಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮ. ಸ್ವಾಮಿ, ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅಥಾವ ಶಕ್ತಿಯನ್ನು ನಿರ್ಮಿಸಿರುವಿರಿ. ಅವರು ಮುಂದಿನ ನಿನ್ನ ಛಾಯಾಶಕ್ತಿಗಳು. ಬೆಳವೆಣ್ಣಂ ಒಡೆನೀಂ ಚೆಲುಪೆಣ್ಣೆ, ಇಡಿ ಮಿಡಿತ ಚಲಿಕೇಶ ಮುದ್ರಿಕೆಯೇ ನಡುಬಳಕೆ, ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಒಡೆನೀಂ ಆದಿಶಕ್ತಿ. ಆ ಚೆಲುವೆ ನಿಮಗೆ ತಾಂ ಶಿವನೆಸರಿಗಿಂದು ಚೆಂದಿಲ್ಲ ಪರಪೆಣ್ಣಂ. ಚಂದ ಚಂದದ ಪೆಣ್ಣಂ ನೋಡೆ ಹಂದ ಹಂದದ ಕಲೆ ಪುಟ್ಟಗಂ. ಶಿವಕಲೆಗಿಂದ ಶಿರಭಾಗವಿದು ಶಶಿರೇಖೆ ಮೂಡುವಳು ಮೃಡ ನೋಡು ನಿನ್ನ ಮಡದಿಯಂ. ಮಾಯಾ ಮಾಯಾ ಶಿವಶಕ್ತಿಯರಿಗೆ ನಮಸ್ಕರಿಸು, ಆಶೀರ್ವದಿಸುವೆನು ಮಾಯಾ. ಮಾಯಾ ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗಲೇ ಈ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷನು ಜಗತ್ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾದರೆ ಆತನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅನಂತರ ನಾನೀಗಲೇ ಬ್ರಹ್ಮಾಂಡ ಅಷ್ಟದಳ ಪರ್ವತ ಕಳಶಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ಶಿವೋಹಂ. ತಮ್ಮಪ್ಪಣೆಯಂತೆ ಆಗಲಿ ದೇವ. ಆದಿಶಕ್ತಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರ ಹುಟ್ಟಿದ ಈ ಜಗತ್ತನ್ನ? ನೋಡಿದೆನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾ ಭವನವಾಯಿತು. ಆ ಭುವನ ಭವನದಲ್ಲಿ ಓಡಾಡು ಭುವನೇಶ್ವರಿ. ಆಡುವಿನ ಸ್ವಾಮಿ.
ಶಿವನನ್ನು ಕೂಡಿ ನಲಿದಾಡುವೆನು. ವೇದಾಗಮಜನ್ಯೇ ಶಿವ ಸಂಪೂರ್ಣೆ ಪ್ರಾಣೇಶ್ವರಿ ದೇವಿ ಅನ್ನಪೂರ್ಣೆ ಪ್ರಾಣೇಶ್ವರಿ ದೇವಿ ಅನ್ನಪೂರ್ಣೆ. ಓಂಕಾರಿಣಿ ಬಾದಾಚಾಯಿನಿ ಓಂಕಾರಿಣಿ ಬಾದಾಚಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದ ವಾಸಿನಿ ಮಮ ಪ್ರೇಮ ವರ್ಷಿಣಿ ಆನಂದ ವಾಸಿ ಓಂಕಾರಿಣಿ ಬಾದಾಚಾಯಿನಿ. ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನೊಲುಮೆಯಲಿ ನಲಿದಾಡೆ ಶಿವನಾರಿ. ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನೊಲುಮೆಯಲಿ ನಲಿದಾಡೆ ಶಿವನಾರಿ. ಬಾರೆ ಮೈದೂರಿ ಪರಮೇಶ್ವರಿ ಆ ಬಾರೆ ಮೈದೂರಿ ಪರಮೇಶ್ವರಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಬಹು ಬೇಗ ಬಂದು ನೀನರ್ಧವಾಗು ಈ ನನ್ನ ದೇಶದಲ್ಲಿ. ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಬಹು ಬೇಗ ಬಂದು ನೀನರ್ಧವಾಗು ಈ ನನ್ನ ದೇಶದಲ್ಲಿ. ಓಂಕಾರಿಣಿ ಬಾದಾಚಾಯಿನಿ ಮಮ ಪ್ರೇಮ ವರ್ಷಿಣಿ ಆನಂದ ವಾಸಿನಿ ಮಮ ಪ್ರೇಮ ವರ್ಷಿಣಿ ಆನಂದ ವಾಸಿನಿ ಓಂಕಾರಿಣಿ. ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ. ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ಜಯ ಜಯ ಕೈಲಾಸವಾಸ
ಶಂಕರ ಜಯ ಪರಮೇಶ್ವರ ಪರಮಾತ್ಮ. ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ. ಪರಮೇಶ್ವರ ಜಯ ಸಕಲೋದ್ಧಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ಪರಮೇಶ್ವರ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ. ನಿನ್ನನೆ ನಂಬಿಗೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ. ಭಕ್ತರ ಬಂಧು ಕರುಣಾ ಸಿಂಧು ಭಕ್ತರ ಬಂಧು ಕರುಣಾ ಸಿಂಧು ದಯ ಮಾಡಿ ವರ ನೀಡು ನೀ ಬೇಗ ಬಂದು. ದಯ ಮಾಡಿ ವರ ನೀಡು ನೀ ಬೇಗ ಬಂದು. ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ. ಪರಮೇಶ್ವರ ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನು. ಬೇಡಿಕೊಂಬೆ ಪರಶಿವನ ನಿನ್ನ ಪೂರೈಸು ಬಯಕೆಯನ್ನು. ಭಕ್ತ ಭಕ್ತಳನೆ ಎನ್ನ ಪ್ರಾರ್ಥನೆಯ ಕೇಳಬೇನು ಸ್ವಾಮಿ. ಮರೆಯ ಹಾಲಿದಿ ಕರುಣೆ ತೋರಿದಿ ಕಾಯ ಭಕ್ತ ಪ್ರೇಮಿ. ಶಂಭೋ ಶಂಭೋ ಶಂಕರ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಮನಸೋತಿನು ಎಲ್ಲ ನಿನಗೆ ಬಿಡು ಮೌನ ಧ್ಯಾನ ಬಯಸಿರುವೆ
ಬಾಳಿಗೆ ಮನಸೋತೆನು ಎಲ್ಲ ನಿನಗೆ ಬಿಡುಮೋನ ನಾನು ಬಯಸಿರುವೆ ಬಿಡುಮೋನ ನಾನು ಬಯಸಿರುವೆ ಮನಸೋತೆನು ಹೇ ದಯಾಮಯನಾದ ಶಂಕರ, ಮಳೆ ಬಿಸಿಲ ತಾಪಗಳನ್ನು ಸಹಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೈವನೆಂದು ನಿನ್ನನ್ನೇ ಭಜಿಸಿದೆನು. ನಿರಂಜನ ಮೂರ್ತಿಯೇ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು. ಇಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿ ಪ್ರಸೂತಾ ದೇವಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರುವಳು. ಬಾಯನ್ನ ಶಿವನೇ, ಬರಬಾರದೆಂದು ಕೈಲಾಸಾದ್ರೇನೆ ನಿಲ್ಲಬೇಡ ಶಿವನೇ. ಆದಿಕೀರ್ತಿ ಸಮೇತನಾಗಿ ಪ್ರತ್ಯಕ್ಷನಾಗಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ, ಬೇಡಿಕೊಳ್ಳುವೆನು. ನಮಃ ಶಿವಾಯ, ನಮಃ ಶಿವಾಯ. ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮ, ಬಂದೆಯಾ ದೇವ, ಜಗನ್ಮಾತೆ, ಇದು ನನ್ನ ಅನಂತ ನಮಸ್ಕಾರಗಳನ್ನು ಸ್ವೀಕರಿಸು ದೇವ, ನನ್ನ ನಮಸ್ಕಾರಗಳನ್ನು ಸ್ವೀಕರಿಸು. ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ದೇವ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ, ಬೇಡಿಕೊಳ್ಳುವೆನು. ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ಭಾಗ್ಯ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ಮಹಾವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವಕರ್ಮದ ಋಣಾನುಬಂಧಕ್ಕೆ? ಪೂರ್ವಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿಮ್ಮನ್ನು ನೋಡಿದ ಮೇಲೆ ಪೂರ್ವಕರ್ಮದ ಋಣಾನುಬಂಧ. ಮನಸಾರೆ ಮೆಚ್ಚಿಸಿದನು ಮಕ್ಕಳಿಗಾಗಿ ಮಹೇಶ್ವರ, ಮಕ್ಕಳಿಗಾಗಿ. ನೀನರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ. ದೇವ, ನಿಜ ಭಕ್ತನಾದ ನನ್ನನ್ನು ನಿರಾಕರಿಸದೆ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ, ಬೇಡಿಕೊಳ್ಳುವೆನು. ಮನಸಾರೆ ಮೆಚ್ಚಿದೆನು ದಕ್ಷ ಬ್ರಹ್ಮ. ಆದರೆ ಸ್ತ್ರೀ ಮತ್ತು ಪುರುಷರಲ್ಲಿ ಅದಾವ ಸಂತಾನವನ್ನು ಬಯಸುವೆ? ದೇವ, ನಿನ್ನ ನಿಜ ಭಕ್ತನಾದ ನನ್ನನ್ನು ಪರೀಕ್ಷಿಸುತ್ತಿರುವೆಯಾ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಹೆಜ್ಜೆ ಬಲಗಳು ದೊರೆಯುತ್ತವೆ. ಅವರು ಸುಪುತ್ರಿಯರಾದರೆ ಇಹ ಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಆದಿಯನ್ನು ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಗಳಲ್ಲಿ ಗಂಡಿಗಿಂತಲೂ ಅಪಾರವಾದದ್ದು. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ಅನೇಕ ಪುತ್ರಿಯರನ್ನು ದಯಪಾಲಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ. ನಿನ್ನ ವಿವೇಕಕ್ಕೆ ಮೆಚ್ಚಿದೆನು ದಕ್ಷ ಬ್ರಹ್ಮ. ಯಾವ ಸುರ ಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಒಂದು ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅದು ಅಲ್ಲಿ ನೋಡು ಆದಿಶಕ್ತಿ ಅನಂತ ರೂಪಗಳನ್ನು ತಾಳಿ ಬಹು ಸುಂದರವಾಗಿ ನಗು ನಗುತ್ತಾ ಬರುತ್ತಿರುವ ನಿನ್ನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಪತ್ನಿ ವೇದವತಿಯೊಡನೆ ಸುಖವಾಗಿ ಬಾಳು. ಆಗಲಿ ದೇವ, ಆಗಲಿ. ಏಕೆ ದಕ್ಷ ಬ್ರಹ್ಮ, ಸಂತೋಷವಾಗಲಿಲ್ಲವೇ? ದೇವ, ನನ್ನ ಧರ್ಮಪತ್ನಿಯ ಮಹದಾಸಿಯಂತೆ ಜಗನ್ಮಾತೆ ಆದಿಶಕ್ತಿಯು ನಮ್ಮ ಮಗಳಾಗಿ
ತಾವೇ ಜಾಮಾತರಾಗಬೇಕೆಂಬುದು. ದಯಮಾಡಿ ಬಯಕೆಯನ್ನು ಈಡೇರಿಸು ದೇವ, ಈಡೇರಿಸು. ತಥಾಸ್ತು. ಧನ್ಯೋಸ್ತಿ, ಧನ್ಯೋಸ್ತಿ. ಸರ್ವೇ ನಮಸ್ತೆ ಭೂತನಾಥಂ ನಮಸ್ತೆ ವಿಶ್ವನಾಥಂ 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 ಮಹಾದೇವ ಮಹಾದೇವ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವಲೋಕವೆನಿಸಲಿ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವಲೋಕವೆನಿಸಲಿ. ಈ ಲೋಕವೇ ಶಿವಲೋಕವೆನಿಸಲಿ. ಮಹಾದೇವ ದೇವ ಮಹಾದೇವ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಹಾಡುವ ಮಾತು ಶಿವನಾಮವಾಗಲಿ. ಮಹಾದೇವ ನೋಡುವ ನೋಟ ಕೋಟಿ ಲಿಂಗವಾಗಲಿ, ಹಾಡುವ ಮಾತು ಶಿವನಾಮವಾಗಲಿ. ಕೇಳುವ ವಚನ ಶಿವ ಮಂತ್ರವಾಗಲಿ. ಮಹಾದೇವ ಕೇಳುವ ವಚನ ಶಿವ ಮಂತ್ರವಾಗಲಿ. ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನೇ ಕಾಣಲಿ. ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನೇ ಕಾಣಲಿ. ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವಲೋಕವೆನಿಸಲಿ. ಈ ಲೋಕವೇ ಶಿವಲೋಕವೆನಿಸಲಿ. ಈ ಲೋಕವೇ ಶಿವಲೋಕವೆನಿಸಲಿ. ಮಹಾದೇವ ಮಹಾದೇವ ಓಂಕಾರನಾದ ಸ್ವರೂಪನು, ನಿತ್ಯ ನಿರಂಜನ ಜಂಗುಮನು ಆದ ಪರಶಿವನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷಲೋಕದಲ್ಲಿ ಅಣಿ ಮಾಡುತ್ತಿರುವನು. ಆದರೆ ಸಕಲ ಸುರಗಂಧರ್ವರಿಗೂ ತನ್ನ ಸುತೆಯರನ್ನು ಕೊಡಲು ನಿಶ್ಚಯಿಸಿ ಕಲ್ಯಾಣ ಮಂಟಪವನ್ನು ಬಹಳ ವೈಭವದಿಂದ ರಚಿಸುತ್ತಿರುವನು. ಇರಲಿ, ನಾನೀಗಲೇ ವೈಕುಂಠಕ್ಕೆ ತೆರಳಿ ಈ ವಿಚಾರವನ್ನು ಶ್ರೀಮನ್ ಲಕ್ಷ್ಮೀ ನಾರಾಯಣಿಗೆ ತಿಳಿಸಿ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ಈ ಜಗವೇ ಶಿವ ಭಕ್ತಿಯ ನಿಲಯವಾಗಲಿ. ಮಹಾದೇವ ಈ ಜಗವೇ ಶಿವ ಭಕ್ತಿಯ ನಿಲಯವಾಗಲಿ. ಶಿವನಾಮದ ಸಂಕೀರ್ತನೆ ಜಗವೇ ಮೊಳಗಲಿ. ಮಹಾದೇವ ಶಿವನಾಮದ ಸಂಕೀರ್ತನೆ ಜಗವೇ ಮೊಳಗಲಿ. ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲಿ. ಈ ಲೋಕವೇ ಶಿವಲೋಕವೆನಿಸಲಿ. ಈ ಲೋಕವೇ ಶಿವಲೋಕವೆನಿಸಲಿ. ಈ ಲೋಕವೇ ಶಿವಲೋಕವೆನಿಸಲಿ.
ಮಹಾದೇವ ಮಹಾ ಸ್ವಾಮಿಗೆ ನೀನಿದು ಹಾಡುವಿನ ಸ್ವಾಮಿಗೆ ನೀನಿದು ಹಾಡುವಿನ ಜೀವನ ನೆನೆದರೆ ಇಲ್ಲ ಭಯ ಸ್ವಾಮಿಗೆ ನೀನಿದು ಹಾಡುವಿನ ರಾಯರೇ ರಾಯ ಈ ಮಹಾರಾಯ ರಾಯರೇ ರಾಯ ಈ ಮಹಾರಾಯ ಆಡಿದ ನೋಡಿರಿ ಅದ್ಭುತ ಲೀಲೆ ಆಡಿದ ನೋಡಿರಿ ಅದ್ಭುತ ಲೀಲೆಯ ಸ್ವಾಮಿಯ ನೀನಿದು ಹಾಡುವಿನ ಜೀವನ ನೆನೆದರೆ ಇಲ್ಲ ಭಯ ಸ್ವಾಮಿಯ ನೆನೆದು ಹಾಡುವಿನ ಸ್ವಾಮಿ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೆ ಹೃದಯ ರಾಣಿಯೇ ಸುಮಮಾಸವ ಕಳೆದೆ ನಿನ್ನಲವಿಂದ ಆನಂದವ ಹೊಂದಿದೆ ಅನುರಾಗದಿಂದ ಗರಿಸನಿಸ ಪದಮಪ ಗರಿಸನಿಸ ಗರಿಸನಿಸ ಪದಮಪ ಗರಿಸನಿಸ ಗಮರಿಗನಿಸ ಪದ ಗಮರಿಗನಿಸ ಪದ ಸನಿಪ ಮಗರಿ ನಿಸ ಸುಮಮಾಸವ ಕಳೆದೆ ನಿನ್ನೊಲವಿಂದ ಆನಂದವ ಹೊಂದಿದೆ ಅನುರಾಗದಿಂದ ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಣ್ಣು ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ ಹೌದು ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ
ಲಕ್ಷ್ಮಿ ನಿನ್ನ ಒಲವೇ ನನಗೆ ಪ್ರೇಮ ಪೂಜೆಯು ಗರಿಸನಿಸ ಪದಮಪ ಗರಿಸನಿಸ ಗರಿಸನಿಸ ಪದಮಪ ಗರಿಸನಿಸ ಗಮರಿ ಗನಿಸ ಪದ ಗಮರಿ ಗನಿಸ ಪದ ಸನಿಪ ಮಗರಿ ಸರಿ ನಿತ್ಯ ನಿನ್ನ ಸವಿನುಡಿಯೇ ಪ್ರೇಮ ಗಾನವು ಲಕ್ಷ್ಮಿ ನಿನ್ನ ಒಲವೇ ನನಗೆ ಪ್ರೇಮ ಪೂಜೆಯು ಆಲಿಂಗನವೇ ಪರಮಾರಾಧನೆಯು ಆಲಿಂಗನವೇ ಪರಮಾರಾಧನೆಯು ಪದ್ಮಾಲಯ ಪದ್ಮಪ್ರಿಯ ಹೃದಯ ರಾಣಿಯೇ ಪದ್ಮಾಲಯ ಪದ್ಮಪ್ರಿಯ ಹೃದಯ ರಾಣಿಯೇ ಬಾರೆ ನನ್ನ ಭಾಗ್ಯವಿದೆಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೆ ಹೃದಯ ರಾಣಿಯೇ ಚೆಲುವ ಚಂದ್ರಿಕೆ ಚೆಲುವ ಚಂದ್ರಿಕೆ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಬಾರೆ ನನ್ನ ಭಾಗ್ಯವಿದೆಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೆ ಹೃದಯ ಸ್ವಾಮಿ, ವೈಕುಂಠದ ಕಣ್ಮಣಿಯಾಗಿರುವ ಈ ನಿನ್ನ ಸೌಂದರ್ಯವನ್ನು ಕಂಡು ನನಗೆ ಆತ್ಮಾನಂದವಾಗುತ್ತಿರುವುದು ದೇವಿ. ರೂಪಶ್ರೀಯೇ ಮೈವೆತ್ತ ಈ ನಿನ್ನ ಸೊಬಗನ್ನು ಕಂಡು ನನಗೆ ಆತ್ಮಾನಂದವಾಗುತ್ತಿರುವುದು. ಈ ಸಂತೋಷದ ಸಮಯದಲ್ಲಿ ನಾವು ಸ್ವಲ್ಪ ಕಾಲ ಪಗಡೆ ಆಟವನ್ನು ಆಡೋಣವೇ? ಹಾಗೆ ಆಗಲಿ, ಬನ್ನಿ ಸ್ವಾಮಿ. ಪ್ರಾರಂಭಿಸೋಣವೇ? ಏಕೆ ದೇವಿ, ಹಾಡು. ಆಹಾ, ಎಷ್ಟೊಂದು ಚತುರತೆಯಿಂದ ಆಡುತ್ತಿರುವೆ. ಈಗ ನೋಡುತ್ತಿರು, ಮೊದಲು ನನ್ನ ಕಾಯೇ ಹಣ್ಣಾಯಿತು, ಈಗ ನೀನು ಈ ಆಟದಲ್ಲಿ ಸೋತಿರುವೆ. ಪ್ರಾಣೇಶ್ವರ, ಅಂದು ನೀವು ನನ್ನ ಸೌಂದರ್ಯಕ್ಕೆ ಸೋತಿರುವ ಕಾರಣ ಇಂದು ನಾನು ಆಟದಲ್ಲಿ ಸೋತಿರುವೆನಷ್ಟೇ. ಏನೇ ಆದರೂ ಇದು ವಿನೋದಕ್ಕಾಗಿ ಆಡಿದ ಆಟವಲ್ಲವೇ? ಅದಿರಲಿ ದೇವಿ, ಸದಾಕಾಲ ನಿನ್ನ ಸೇವಾ ಮನೋಭಾವನೆಯನ್ನು ಕಂಡು ನಾನು ಬಹಳ ಸಂತುಷ್ಟನಾಗಿರುವೆ. ನಿನ್ನ ಅಭಿಷ್ಟಗಳೇನಾದರೂ ಇದ್ದಲ್ಲಿ ನನ್ನಲ್ಲಿ ತಿಳಿಸು, ಅವುಗಳನ್ನು ಈಡೇರಿಸುತ್ತೇನೆ. ಪ್ರಾಣೇಶ್ವರ, ಸದಾಕಾಲ ನಿಮ್ಮ ಪಾದ ಸೇವೆ ಹೊಂದಿದ್ದ ನನಗಷ್ಟೇ ಸಾಕು, ಬೇರೇನು ಬೇಡ ಸ್ವಾಮಿ. ತಥಾಸ್ತು, ನಿನ್ನಿಷ್ಟ ಇಷ್ಟದಂತೆಯೇ ಆಗಲಿ. ಹಾಗೆ ಆಗಲಿ. ನಾರಾಯಣ ಲಕ್ಷ್ಮೀನಾರಾಯಣ ದೇವಿ, ತ್ರಿಲೋಕ ಸಂಚಾರಿಗಳಾದ ನಾರದರು ಇತ್ತಲೇ ಆಗಮಿಸುತ್ತಿರುವರು. ಬರಲಿ, ಬಹಳ ಸಂತೋಷ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ಪರಮಾತ್ಮ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ
ಕೃಪಾಕರ ಮುನಿಜನ ವಂದಿತ ಶ್ರೀಕರ ಶುಭಕರ ಮಹಾ ಶ್ರೀಕರ ಶುಭಕರ ಮುನಿಜನ ವಂದಿತ ಕರುಣಾಕರ ಹವಯಂಕರ ದೇವದಯ ಸಾಗರ ಕರುಣಾಕರ ಹವಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಶ್ರೀಮನ್ ಲಕ್ಷ್ಮೀ ನಾರಾಯಣರಿಗೆ ನಮೋ ನಮಃ. ನಾರದ, ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಪರಮಾತ್ಮ. ನಾರದ, ಅನಿರೀಕ್ಷಿತವಾಗಿ ಇಲ್ಲಿಗೆ ಬಂದ ಕಾರಣವೇನೋ? ಪರಮಾತ್ಮ, ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ದರ್ಶನಕ್ಕಾಗಿ ಬಂದಿರುವೆನು. ನಾರದ, ನೀನು ಸಂಚರಿಸಿದ ಆ ಲೋಕದಲ್ಲಿ ವಿಶೇಷವಾದ ವರ್ತಮಾನ ಇರುವುದೇನು? ವಿಶೇಷವೇನು ಮಾತಾ? ವೇದವತಿ ಅರಸನಾದ ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯರನ್ನು ಪಡೆದು ಸಕಲ ಸುರಗಂಧರ್ವರಿಗೂ ತನ್ನ ಸುತಿಯರನ್ನು ಕೊಡಲು ನಿಶ್ಚಯಿಸಿ ಕಲ್ಯಾಣ ಮಂಟಪವನ್ನು ಬಹಳ ವೈಭವದಿಂದ ರಚಿಸುತ್ತಿರುವನು. ಅಲ್ಲಿಗೆ ತಮ್ಮ ಆಗಮನೂ ಇರಬಹುದಲ್ಲವೇ? ನಿಜ ನಾರದ, ದಕ್ಷ ಲೋಕದಿಂದ ನಮಗೂ ಸಹ ಕಲ್ಯಾಣದ ಆಮಂತ್ರಣ ಬಂದಿರುವುದು. ನಾವು ಸಹ ಬರುವೆವು. ನಾರದ, ದಕ್ಷ ಬ್ರಹ್ಮನು ತನ್ನ ಸುತಿಯರಿಗೆ ಇಷ್ಟೊಂದು ವೈಭೋಗದಿಂದ ಕಲ್ಯಾಣ ಮಾಡುತ್ತಿರುವಾಗ ಜಗನ್ನಾಟಕ ಸೂತ್ರಧಾರಿಯಾದ ನನ್ನ ಸ್ವಾಮಿಯು ಹೋಗೋದಿರಲು ಸಾಧ್ಯವೇನು? ಜಗನ್ಮಾತೆ, ನಿಜ ನಿಜ. ಕೈಲಾಸಪತಿಯಾದ ಪರಶಿವನು ಆಗಮಿಸುತ್ತಿರುವಾಗ ಈ ನಮ್ಮ ಜನಾರ್ದನನು ಹೋಗದಿರುವನೇ? ನಾರದ, ದಕ್ಷಪತಿಯು ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಟ್ಟು ವಿವಾಹವನ್ನು ಮಾಡಲು ನಿಶ್ಚಯಿಸಿರುವನಂತೆ. ಶಿವಸತಿಯರ ಕಲ್ಯಾಣ ವೈಭವವನ್ನು ನಾವು ನೋಡಬಾರದೆ? ಹೌದು ಪರಮಾತ್ಮ, ಆ ಕಲ್ಯಾಣದ ವೈಭವವನ್ನು ನೋಡಲು ನನಗೂ ಕುತೂಹಲವಿದೆ. ಆದ್ದರಿಂದ ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸು ಪರಮಾತ್ಮ. ನಾರದ, ಹೋಗಿ ಬಾ, ಶುಭವಾಗಲಿ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿಲಯಕ್ಕೆ ಕಾರಣ ನೀನೇ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿಲಯಕ್ಕೆ ಕಾರಣ ನೀನೇ. ಅಗಣಿತ ಮಹಿಮನೇ ಅಗಣಿತ ಮಹಿಮನೆ ಜಗದೋದ್ಧಾರನೆ ಪರಮಾತ್ಮ. ಅಗಣಿತ ಮಹಿಮನೆ ಜಗದೋದ್ಧಾರನೆ ಧನುಜಾರಿಯ ಧರಣಿ ಚಂದ ದೇವದಯ ಸಾಗರ. ಧನುಜಾರಿಯ ಧರಣಿ ಚಲ ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ. ಕರುಣಾಭರಣ ಶ್ರೀಶೇಷ ಶಯನ, ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ನಾರಾಯಣ. ಸ್ವಾಮಿ, ನೀವು ದಕ್ಷಲೋಕಕ್ಕೆ ಯಾವಾಗ ಹೊರಡುವಿರಿ? ಶುಭ ಕಾರ್ಯಕ್ಕಾಗಿ ತಡವೇಕೆ? ಈ ಶುಭ ಗಳಿಗೆಯಲ್ಲಿಯೇ ಗಾನವನ್ನು ಪಾಡುತ್ತಾ ಪ್ರಯಾಣ ಮಾಡೋಣ. ಆಹಾ, ಹಾಗೆ ಆಗಲಿ.
ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನು ಪಾಲ್ಗಡಲ ಕನ್ಯೆ ನಿನ್ನ ಮನಸಾರೆ ಒಲಿಸಿದೆನು ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನು ಪಾಲ್ಗಡಲ ಕನ್ಯೆ ನಿನ್ನ ಮನಸಾರೆ ಒಲಿಸಿದನು ಬಾಬಾರೆ ಬಾಬೆಯೇ ಮಾಧವನ ಸಿರಿಲತೆಯೇ ಬಾಬಾನೆ ಬಾಬೆಯೇ ಪಾಲ್ಗಡಲ ಸಿರಿದೇವಿಯೇ ಆನಂದವಾ ನೀಡು ಬಾ ಆಹಾ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ನಿನ್ನಾಸೆಯಂತೆಯೇ ನೀಡುವೆನು ನಾವರವ ನನ್ನಾಸೆಯಂತೆ ನೀಡುವೆಯ ನಿನ್ನೊಲವ ನಿನ್ನಾಸೆಯಂತೆಯೇ ನೀಡುವೆನು ನಾವರವ ನನ್ನಾಸೆಯಂತೆ ನೀಡುವೆಯ ನಿನ್ನೊಲವ ಬಾಬಾರೆ ಬಾಬೆಯೇ ಮಾಧವನ ಸಿರಿಲತೆಯೇ ಬಾಬಾರೆ ಬಾಬೆಯೇ ಪಾಲ್ಗಡಲ ಸಿರಿದೇವಿಯೇ ಆನಂದವಾ ನೀಡು ಬಾ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ಇಂಪಾದ ಗಾನದಲ್ಲಿ ಬಾ ಪ್ರೇಮ ರಾಗದಲ್ಲಿ ಜಗದೀಶ್ವರ ಶಿವ
ಶಿವ ಶಿವ ಎನ್ನಿರೋ ಪಾವನ ಪಂಚಾಕ್ಷರಿಯ ಜಪಿಸಿರೋ ಶಿವ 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 ಎನ್ನಿರೋ ಪಾವನ ಪಂಚಾಕ್ಷರಿಯ ಜಪಿಸಿರೋ ಪಾಪವ ಕಳೆಯುವ ಪಾವನ ನಾಮ ಶಿವೋ ಪಾಪವ ಕಳೆಯುವ ಪಾವನ ನಾಮ ನಾಮವನು ನಂಬಿರೋ ಶಿವ ನಾಮವನು ನಂಬಿರೋ ಶಿವ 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 ಎನ್ನಿರೋ ಪಾವನ ಪಂಚಾಕ್ಷರಿಯ ಜಪಿಸಿರೋ ಪರಮೇಶ್ವರ ಜಗದೀಶ್ವರ ಅರಿಷಡ್ವರ್ಗಗಳ ತ್ಯಜಿಸುವ ನಾಮ ಮೋಹಾಂಧಕಾರವ ತೊರೆಯುವ ನಾಮ ಅರಿಷಡ್ವರ್ಗಗಳ ತ್ಯಜಿಸುವ ನಾಮ ಮೋಹಾಂಧಕಾರವ ತೊರೆಯುವ ನಾಮ ಭವಸಾಗರದಲ್ಲಿ ಮುಳುಗಿದ ಸಮಯದೆ ಶಿವ ಶಿವ ಎಂದೊಡನೆ ತಲೆ ಕಾಯುವ ನಾಮ ಪರಮೇಶ್ವರ ಭವಸಾಗರದಲ್ಲಿ ಮುಳುಗಿದ ಸಮಯದೆ ಶಿವ ಶಿವ ಎಂದೊಡನೆ ತಲೆ ಕಾಯುವ ನಾಮ ನಿರ್ಮಲ ಬಕೋತೆಗೆ ಒಲಿಯುವ ನಾಮ ನಿರ್ಮಲ ಬಕೋತೆಗೆ ಒಲಿಯುವ ನಾಮ ಶಿವ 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 ಎನ್ನಿರೋ ಪಾವನ ಪಂಚಾಕ್ಷರಿಯ ಜಪಿಸಿರೋ ಪಾಪವ ಕಳೆಯುವ ಪಾವನ ನಾಮ ಪಾಪವ ಕಳೆಯುವ ಪಾವನ ನಾಮ ನಾಮವನು ನಂಬಿರೋ ಶಿವ ನಾಮವನು ನಂಬಿರೋ ಶಿವ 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 ಎನ್ನಿರೋ ಪಾವನ ಪಂಚಾಕ್ಷರಿಯ ಜಪಿಸಿರೋ ಶಂಕರ ಶಿವರೇ ದಕ್ಷ ಲೋಕದ ವೈಭವವನ್ನು ಏನೆಂದು ತಾನೇ ಹೇಳಿಲಿ. ದಕ್ಷ ಬ್ರಹ್ಮನು ಎಷ್ಟಾದರೂ ನವ ಬ್ರಹ್ಮಗಳಿಗೆ ಅಧಿನಾಯಕ ಅಲ್ಲದೆ ಪುತ್ರಿಯರಾದ ರೋಹಿಣಿ ಸತಿರೆಂಬ ಮಿಗಿಲಾದ ಸಾವಿರಾರು ಹೆಣ್ಣು ಮಕ್ಕಳನ್ನ ಪ್ರತಿಯೊಬ್ಬ ದೇವತೆಗಳಿಗೂ ಕೊಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಇರಲಿ, ನಾನೀಗಲೇ ಹೋಗಿ ದಕ್ಷ ಕಲ್ಯಾಣಕ್ಕೆ ಸಹಾಯಕನಾಗ ಶಿವೋ ಓಹೋ, ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲ ಬ್ರಹ್ಮನು ಇತ್ತಲೇ ಬರುತ್ತಿರು. ಬರಲಿ ಏನು ವೈಭವವೋ ದಕ್ಷ ಲೋಕದ ಸಂಭ್ರಮ, ಇದು ಏನು ವೈಭವ. ಏನು ವೈಭವವೋ
ದಕ್ಷ ಲೋಕದ ಸಂಭ್ರಮವಿದೇನು ವೈಭವವೋ. ವಿವಿಧ ವೈಭೋಗದಲ್ಲಿ ಮೆರೆಯುವ ಭವ್ಯ ಭವನದ ಅಂತರಂಗವ. ವಿವಿಧ ವೈಭೋಗದಲ್ಲಿ ಮೆರೆಯು ಭವ್ಯ ಭವನದ ಅಂತರಂಗ ಮತ್ತು ರತ್ನಗಳಿಂದ ರಚಿಸಿದ ಭವ್ಯ ಭವನದ ವೈಭವ ಏನು ವೈಭವವೋ. ದಕ್ಷ ಲೋಕದ ಸಂಭ್ರಮಾವಿ ಏನು ವೈಭವವೋ, ಏನು ವೈಭವವೋ, ಏನು ವೈಭವವೋ. ಪೂಜ್ಯರಿಗೆ ನಮಸ್ಕರಿಸುವೆನು. ಶಿವೋಹಂ ಶಿವೋಹಂ. ಪೂಜ್ಯರಿ, ಎಲ್ಲಿಗೆ ದಯ ಮಾಡಿಸ್ತಿರುವಿರಿ? ಸುರಗಂಧರ್ವರ ಆದಿದೇವನು, ರಾಜರಾಜೇಶ್ವರನು, ವಿಭೂತಿ ಭಂಜರನೂ ಆದ ಪರಶಿವನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತೆರ ವಿವಾಹ ಮಂಟಪದಲ್ಲಿ ಅಲಂಕರಿಸಿದರು. ಆದ್ದರಿಂದ ನಾನು ಅಲ್ಲಿಗೆ ಹೋಗುತ್ತಿರುವೆನು. ಬಹಳ ಸಂತೋಷ. ದಕ್ಷ ಸುತೆರ ಕಲ್ಯಾಣ ಮಂಟಪಕ್ಕೆ ತಾವಾಗಿಯೇ ಆಗಮಿಸುತ್ತಿರುವುದು ಅದೊಂದು ದಕ್ಷ ಲೋಕದ ಸೌಭಾಗ್ಯ. ಜಾಲಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾ. ಹೇಳು, ದಕ್ಷ ಬ್ರಹ್ಮನ ಪರಾಕ್ರಮಿಗೆ ಹೆದರಿ ದೇವತೆಗಳು ತಾವಾಗಿ ಬರುತ್ತಿಲ್ಲ, ಅದೊಂದು ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿಲ್ಲ. ಏನು, ಹಾಗಾದ್ರೆ ದಕ್ಷ ಜಾತಿಯ ವಿವಾಹಕ್ಕಾಗಿ ಬರುತ್ತಿಲ್ವೇ? ಹಾಗೆನ್ನಬಾರದು ಜಾಲಬ್ರಹ್ಮ. ಆ ಪರಮೇಶ್ವರನು ನೋಡಿದ ಮೇಲೆ ಕಲ್ಯಾಣ ಮಂಟಪವು ಅನೇಕ ಸುಖ ಸಂಪತ್ತುಗಳು ಕೂಡಿ ಪ್ರವಾಹದ ಒಳೆಯಂತೆ ತಾವಾಗೆ ಹರಿದು. ಏನು, ದಕ್ಷ ಲೋಕದಲ್ಲಿ ದಕ್ಷನಿಗಿಂತ ದೇವರಾರು? ಹಾಗೆನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವನ ಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನ ಮಾಡಬಾರದು. ಇದೆಲ್ಲವೂ ರಾಜಸದಿಂದ ಕೂಡಿದ ಅಹಂಕಾರವಾಗುವುದು. ಅಹಂಕಾರ ಜೈಸೆ ಮೆರವೆ ಜಗತಿ, ದಗದಗಿಸಿ ಮೆರವೆ ಜಗದೇ. ಜೈಸೆ ಮೆರವೆ ಜಗತಿ, ದಗದಗಿಸಿ ಮೆರವೆ ಜಗದಿ. ದಕ್ಷ ಲೋಕದ ವೈಭವ ನೋಡೆ, ದಕ್ಷ ಲೋಕದ ವೈಭವ ನೋಡೆ, ಪರಿಪರಿ ವಿಧದಲ್ಲಿ ಮೆರೆಯುತ್ತಲೇ ಹರ. ದಕ್ಷ ಲೋಕದ ವೈಭವ ನೋಡೆ, ಪರಿಪರಿ ವಿಧದಲ್ಲಿ ಮೆರೆಯುತ್ತಲೇ ಹರ. ಸುರರು ಅನುಸದಿ ಸೇರುತ್ತಲೇ ಹರ, ಸುರರು ಅನುಸದಿ ಸೇರುತ್ತಲೇ ಹರ. ಜೈಸಿ ಮೆರವೆ ಜಗದಿ, ದಗದಗಿಸಿ ಮೆರವೆ ಜಗದಿ. ಜೈಸಿ ಮೆರವೆ ಜಗದಿ, ದಗದಗಿಸಿ ಮೆರವೆ ಜಗದಿ. ಜೈಸಿ ಮೆರವೆ ಜಗದಿ, ದಗದಗಿಸಿ ದಗದಗಿಸಿ ಮೆರವೆ ಜಗದಿ. ಅಹಂಕಾರ ಪೌರುಷವಲ್ಲೇ? ಪೌರುಷವು ವಿಧಿಗೆ ಅಧೀನವಾದದ್ದು. ಆ ವಿಧಿಯನ್ನು ಈ ಜಾಲಬ್ರಹ್ಮನ ಪೌರುಷದಿಂದ ಗೆಲ್ಲಬಹುದು. ಅದು ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ಇನ್ನು ಕಾಲ ಅತೀತವಾಯಿತು. ಬಾ, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಆಗ ನಿನಗೆ ಮುಂದೆ ಗೊತ್ತಾಗುವುದು. ದಕ್ಷ ಲೋಕದ ವೈಭವ ನೋಡೆ, ದಕ್ಷ ಲೋಕದ ವೈಭವ ನೋಡೆ, ಪರಿಪರಿ ವಿಧದಲ್ಲಿ ಮೆರೆಯುತ್ತಲೇ ಹರ. ದಕ್ಷ ಲೋಕದ ವೈಭವ ನೋಡೆ, ಪರಿಪರಿ ವಿಧದಲ್ಲಿ ಮೆರೆಯುತ್ತಲೇ ಹರ. ಸುರರು ಅನುಸದಿ ಸೇರುತ್ತಲೇ ಹರ, ಸುರರು ಅನುಸದಿ ಸೇರುತ್ತಲೇ. ಜೈಸಿ ಮೆರವೆ ಜಗದಿ, ದಗದಗಿಸಿ ಮೆರವೆ ಜಗದಿ. ಜೈಸಿ ಮೆರವೆ ಜಗದಿ, ದಗದಗಿಸಿ ಮೆರವೆ ಜಗದಿ. ಜೈಸಿ ಮೆರವೆ ಜಗದಿ, ದಗದಗಿಸಿ ಮೆರವೆ ಜಗದಿ. ಪರಮೇಶ್ವರ, ಏನಪ್ಪ ನಿನ್ನ ಲೀಲೆ? ದರೆಯೊಳಗೆ ದೊಡ್ಡವರ್ಯಾರೋ ಶಿವನೇ, ದರೆಯನ್ನೇ ಗೆದ್ದವನ್ಯಾರೋ. ಓಂ ನಮಃ ಶಿವಾಯ. ಓಂ ನಮಃ. ಹಲೋ ದರೆಯೊಳಗೆ ದೊಡ್ಡವರಾರೋ ಶಿವನೇ, ದರೆಯನ್ನೇ ಗೆದ್ದವರಾರೋ. ದರೆಯೊಳಗೆ ದೊಡ್ಡವರಾರೋ ಶಿವನೇ, ದರೆಯನ್ನೇ ಗೆದ್ದ
ಇಂದಿನವರೆಗೂ ಬಾಳಿ ಬದುಕಿ ಉಳಿದವರಾರೋ. ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರಾರೋ. ದರೆಯೊಳಗೆ ದೊಡ್ಡವರಾರೋ ಜೀವನೇ ದರೆಯನ್ನೇ ಗೆದ್ದವರಾರೋ. ದರೆಯೊಳಗೆ ದೊಡ್ಡವರಾರೋ ಜೀವನೇ ದರೆಯನ್ನೇ ಗೆದ್ದವರಾರೋ. ದರೆಯೊಳಗೆ ದೊಡ್ಡವರಾರೋ ಜೀವನೇ ದರೆಯನ್ನೇ ಗೆದ್ದವರಾರೋ. ಓಂ ನಮಃ ಶಿವಾಯ. ದಾನ ಧರ್ಮ ಮಾಡಿದ ಜೀವ ಕರುಣೆ ಪ್ರೀತಿ ತೋರಿದ ಭಾವ. ದಾನ ಧರ್ಮ ಮಾಡಿದ ಜೀವ ಕರುಣೆ ಪ್ರೀತಿ ತೋರಿದ ಭಾವ. ಗೆಲ್ಲಲಿಲ್ಲ ಮನದ ನೋವ. ಗೆಲ್ಲಲಿಲ್ಲ ಮನದ ನೋವ ಅರಿಯಲಿಲ್ಲ ಜಗದ ಕಾವ. ಗೆಲ್ಲಲಿಲ್ಲ ಮನದ ನೋವ ಅರಿಯಲಿಲ್ಲ ಜಗದ ಕಾವ. ಸೋಲು ಯಾವುದೋ ಶಿವನೇ ಗೆಲುವು ಯಾವುದೋ ಶಿವನೇ. ಸೋಲು ಯಾವುದೋ ಶಿವನೇ ಗೆಲುವು ಯಾವುದೋ ಶಿವನೇ. ಹುಟ್ಟೊಳಗೆ ಬದುಕೊಳಗೆ ಸಾವೊಳಗೆ ಗೆಲುವು ಯಾವುದೋ ಶಿವನೇ. ಹುಟ್ಟೊಳಗೆ ಬದುಕೊಳಗೆ ಸಾವೊಳಗೆ ಸೋಲು ಯಾವುದೋ ಶಿವನೇ. ದರೆಯೊಳಗೆ ದೊಡ್ಡವರಾರೋ ಶಿವನೇ ದರೆಯನ್ನೇ ಗೆದ್ದವರಾರೋ. ಶಿವನೇ ಶಿವನೇ ಓಂ ಶಿವ. ಇದು ಶುಭೋದಯದ ದಿವಸ. ಇದು ಶುಭೋದಯದ ದಿವಸ. ಸುಧಾಕರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ. ಆ
ಮಧುವಣಿಗರನು ನೋಡುವೆನು ನಾ ಮಧುವಣಿಗರನು ನೋಡುವೆನು ಮುದದಿಂ ಬೆಳಗಲಿದೆ ಕಲ್ಯಾಣ ದಕ್ಷಲೋಕದಲ್ಲಿ ದಕ್ಷ ಬ್ರಹ್ಮ, ನಿನ್ನ ಸುತಿಯರ ಮನೋರಥವೆಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ಒಟುದೇವ, ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ವಿಶ್ವಕರ್ಮ ದೇವನು ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು, ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ, ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ಈ ನಿನ್ನ ಮಕ್ಕಳ ಕಲ್ಯಾಣ ಮಂಟಪದ ವೈಭವವನ್ನು ಆಹಾ ಏನೆಂದು ಹೇಳಲಿ. ತೊಳಿಬೇಕೆ ದಕ್ಷಮಮ್ಮ. ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಮಕ್ಕಳ ಮಂಗಳ ಕಾರ್ಯವನ್ನು ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ. ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ. ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳಬೆತ್ತ ರಾಜ ಅಂಶನೀಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮುದ್ದು ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದೆನು ನಿಮ್ಮ ಆಶೀರ್ವಾದ ಬಲದಿಂದ ಹೊಟ್ಟದೇವ. ತಥಾಸ್ತು. ಮಧುವಣಿಗರನ್ನು ಮಾತನಾಡಿಸಲಿ. ಅಗತ್ಯವಾಗಿ. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಕಿರಿಯ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಮೃಗದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನು ಅಥವಾ ನಿನಗೆ ಜಾಮಾತನು? ಅದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ, ರಾಜಸಾದಿ ವೇದಂಗಳಿಗೆ ವೇದನಾಗಿ, ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀನು ಹೊರಡು ಮೃಗದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮ ಧನುಬಂಧವನ್ನು ನುಗ್ಗೊತ್ತಿ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಾಧಿಪತಿಯಾದ ಗುರುವು. ನೀನಲ್ಲದೆ ಮತ್ತಾರು ನನಗೆ ಹಿತೈಷಿಗಳು ಗುರುದೇವ. ಆಲೋಚಿಸು ದಕ್ಷ ದೇವ. ನಾನು ನಿನ್ನ ಹಿತೈಷಿಯಾದೆನು ನಿನ್ನ ಅಂತರಂಗವೆಂಬ ಆಲೋಚನೆಯ ಮನೆಯಲ್ಲಿ. ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕಗಳ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನ ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುಜಾತೆಯರ ಕಲ್ಯಾಣವನ್ನು. ಘನ ಗಂಭೀರದ ಶರದಿಯಂತೆ ಶಾಂತವಾಗಿ ರಂಜಿಸಲಿ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಜಾಡಲ ನಿನ್ನ ಪುತ್ರಿಯರು. ಆಜ್ಞೆ ಗುರುದೇವ. ವಿಜಯ್ ಭವ. ಆಜ್ಞೆ. ವಿಜಯ್ ಭವ. ಬಾ ಶಂಕರ ಬಾ.
ಈ ನನ್ನ ಸುತೆಯರ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿಸುವೆಯ ಸಾಂಬಶಿವ? ನನಗುಂಟು ದಕ್ಷ ಜಾತಿಯರ ಪ್ರೇಮ. ಅದಾವ ಸುತ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ಅವಳೇ ನನ್ನ ಕಿರಿಯ ಮುದ್ದು ಮಗಳಾದ ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ನಾ ಬಂದೆನು ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರರ ತೇಜದಿಂ ಮೆರೆಯುವ ಅಮರರ ತೇಜದಿಂ ಮೆರೆಯುವ ಸಮುದಯ ಸೌಭಾಗ್ಯದಿಂದ ಸೇವ ದಕ್ಷ ಲೋಕವಿದು ದಕ್ಷ ಲೋಕವಿದು ದಕ್ಷ ಲೋಕವಿದು ಅಮಿತ ಗುಣಮತಿ ಎನಿಪಸತಿ ಅಮಿತ ಗುಣಮತಿ ಎನಿಪಸತಿ ಅಮಿತ ಗುಣಮತಿ ಎನಿಪಸತಿ ಸಮವಿಲಾಸದ ಕೀರ್ತಿ ಅಮರಲೋಕದ ಜ್ಯೋತಿ ಅಮರಲೋಕದ ಜ್ಯೋತಿ ಅಮರಲೋಕದ ಜ್ಯೋತಿ ದಕ್ಷಪತಿ, ಅಮರಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಕಿರಿಯ ಮಗಳು. ಆದ್ದರಿಂದ ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದೆ ಧನ್ಯನಾದೆ. ದಕ್ಷೇಂದ್ರ ದುರಧೀರ ಗುಣಸಾಂದ್ರನೇ ಯಕ್ಷಾಧಿಪತಿ ದೇವನೇ. ದಕ್ಷೇಂದ್ರ ದುರಧೀರ ಗುಣಸಾಂದ್ರನೇ ಯಕ್ಷಾಧಿಪತಿ ದೇವನೇ. ಅಕ್ಷಸುಮಾಲೆಗೆ ದಕ್ಷತೆಯಿಂದಲೇ ಅಕ್ಷಸುಮಾಲೆಗೆ ದಕ್ಷತೆಯಿಂದಲೇ ಶಾಂತತೆಯೋ ಸಂಭವಿಯ ಕರುಣಿಸು. ಶಾಂತತೆಯೋ ಸಂಭವಿಯ ಕರುಣಿಸು. ಶಾಂತತೆಯ ಸಂಭವಿಯ ಕರುಣಿಸು. ದಕ್ಷೇಂದ್ರ ದುರಧೀರ ಗುಣಸಾಂದ್ರನೇ ಯಕ್ಷಾಧಿಪತಿ ದೇವನೇ. ದಕ್ಷ ಬ್ರಹ್ಮ ಬ್ರಹ್ಮದೇವ, ಅಕ್ಷತೆಯಿಂದಲೇ ವೀಕ್ಷಿಸಲಾಗದೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ಅಕ್ಷತೆಯಿಂದಲೇ ವೀಕ್ಷಿಸಲಾಗದೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ದಾಕ್ಷಾಯಿಣಿಯೋ ಅಕ್ಷಸುಪಾಲನೋ. ಬ್ರಹ್ಮ ಬ್ರಹ್ಮದೇವ, ದಾಕ್ಷಾಯಿಣಿಯೋ ದಕ್ಷುಪಾಲನೋ ಬಾಸುರದಿಂ ಬಾಸಿಗದಿಂ
ಭಾವಿಸಿ ಬಾಸುರದಿ ಬಾಸಿಗದಿ ಭಾವಿಸಿ ಬಾಸುರದಿ ಬಾಸಿಗದಿ ಭಾವಿಸಿ ದಕ್ಷೇಂದ್ರ ದುರದಿ ಗುಣಸಾಂದ್ರನೇ ಯಜ್ಞಾಧಿಪತಿ ದೇವನೇ. ದಕ್ಷದೇವ, ನಿನ್ನ ಸುತೆ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವ ಸತಿಯರೊಂದಾಗಿಸುವ ಭಕ್ತಿಯನ್ನು ಜಗತ್ತಿಗೆ ಹರಡಿದ ನೀನೇ ಭಾಗ್ಯಶಾಲಿ. ಇದೆಲ್ಲವೂ ತ್ರಿಮೂರ್ತಿಗಳಾದ ನಿಮ್ಮಗಳ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯಾ ಜಾಲಬ್ರಹ್ಮ? ಕೇಳಿದನು ದಕ್ಷಪತಿ. ಆಕಾಶದಿಂದ ಬೀಳುವ ತುಂತುರು ಮಳೆ ಹನಿಗಳಂತೆ ಆ ಕರುಣವು ನಿಮ್ಮಿಂದ ತಾನೇ ಹೊರಬೀಳಬೇಕು ಈ ಸುರಗಂಧರ್ವರಿಗೆ. ಹೌದು ಹೌದು ಜಾಲಬ್ರಹ್ಮ. ಎಲೆ ಗಂಧರ್ವಪತಿಯಾದ ವಸುಂಧರ, ನೀನು ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದಾವ ಪ್ರೇಮದ ಸಂಬಂಧವು ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನಲಿದಾಡುತ್ತಿದೆ. ಸ್ಥಿರನಾಗು ನಿನ್ನ ಮನದಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯಪೀಠದ ಮೇಲೆ. ಅಪ್ಪಣೆಯಾಗಲಿ. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದ್ದ ದಕ್ಷಲೋಕದಲ್ಲಿ ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ. ಅಲ್ಲದೆ ಇನ್ನೂ 27 ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಸುಖವಾಗಿ ಬಾಳು. ಕುಡಿವರಿತು ಎನ್ನ ಮನದಾಸೆ ಮಂದಾರ ವಲ್ಲಿ ಅಸುರೆಂಬು ತೆರೆದಂತೆ ಒಂದಾದ ಪ್ರಣಯ ಪ್ರೇಮ ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನ್ನ ಜ್ಞಾಪಕದಲ್ಲಿರಲು ಚಂದ್ರಮ. ನನ್ನ ಪ್ರೇಮ ಪುತ್ರಿಯರೆಲ್ಲರಲ್ಲಿಯೂ ನಿನಗೆ ಸಮಾನ ಧರ್ಮವಿರಬೇಕು. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ನೀನಲ್ಲವೇ ದೇವತೆಗಳಲ್ಲಿ ವಿವೇಕಿಶಾಲಿಯು. ಆದ್ದರಿಂದ ದೇವನಾದ ಪರಶಿವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಯಾರಿಂದ ಯಾರಿಗೆ ಕೃತಜ್ಞತೆ? ತಪೋ ಬಲವಿನ ಎರೆಯುತ್ತಲಿಹರು ಸಮಾನರಾರಿಯರೇ ಧರೆಯೊಳಗೆ ಸುರರೊಳಗೆ ದಕ್ಷರಾಜ. ತಪೋ ಬಲವಿನ ಎರೆಯುತ್ತಲಿಹರು ಸಮಾನರಾರಿಯರೇ ಧರೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಬೆದರುವೆ ಏಕೆ? ಸುರರು ಜನಗೆ ಸರಿಸಾಗಿಯೇ ದಕ್ಷರಾಜ. ಸುರರ ಮಾತಿಗೆ ಬೆದರುವೆ ಏಕೆ? ಸುರರು ಜನಗೆ ಸರಿಸಾಗಿಯೇ ಸಮನಾರಿಯರೈ ಧರೆಯೊಳ್ಳೆನಗೆ ಸಮನಾರಿಯರೈ ಧರೆಯೊಳ್ಳೆನಗೆ ತಮ ಬಲವಿನ ಬೆರೆಯುತ್ತಲಿಗರು ಸಮಾನರಾರಿಯರೇ ಧರೆಯೊಳಗೆ ಸುರರೊಳಗೆ ಧರೆಯೊಳಗೆ ಸುರರೊಳಗೆ ತಪೋ ಬಲವಿನಂ ಕೃತಜ್ಞತೆ. ಯಾರಿಂದ ಯಾರಿಗೆ ಕೃತಜ್ಞತೆ? ದಕ್ಷರಾಜ, ಈ ದೇವತೆಗಳ ಮಾತುಗಳನ್ನು ನಂಬಬೇಡ. ಈ ಬ್ರಹ್ಮ ಹಳೆಯ ದಿನದ ಸಾಮಾನ್ಯ ಪುರೋಹಿತ. ಈ ಜನಾರ್ದನನು ಮಹಾಮಾಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಏನು? ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಮುಂದೆ ಗೊತ್ತಾಗುವುದು? ಈ ಭೃಗುವೀರನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಬಂದಿಲ್ಲ ಈ ದಕ್ಷ ಲೋಕದಲ್ಲಿ. ಮುಹೂರ್ತದ ಕಾಲವು ಸಮೀಪಿಸಿತು.
ನಾಗ ಸರ್ಪದ ರತ್ನದ ಹೆಡೆಂತೆ ದೇವನಾರಿಯರು ಹಾರತಿನಿ ಹಿಡಿದು ಶಿವಸತ್ಯರ ವಿವಾಹದಲ್ಲಿ ಹಾರೈಸುತ್ತಿರುವರು. ಎಲ್ಲರೂ ಶಾಂತತೆಯಿಂದ ವಿವಾಹದಲ್ಲಿ ವರ್ತಿಸಬೇಕು. ಶಿವೋಹಂ ಶಿವೋಹಂ. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿ, ನಿಮ್ಮ ಶುಭ ಮುಹೂರ್ತಕ್ಕೆ ನಾನು ನಮಸ್ಕರಿಸುವೆ. ಶಿವೋಹಂ ಸೌಭಾಗ್ಯಶಾಲಿನಿಯರೇ, ಮಧುವಣ ಗಿತ್ತಿಯರ ಮುದ್ದಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಸಜ್ಜಿತವಾದ ಪೀಠಗಳ ಮೇಲೆ ಪ್ರಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ ನಿಮ್ಮ ಪ್ರೇಮದ ಹೂಮಾಲೆಗಳು. ಈ ಕಲ್ಯಾಣ ಕಾರ್ಯದಲ್ಲಿ ನನ್ನ ಕಿರಿಯ ಮುದ್ದು ಮಗಳಾದ ಸತಿಯೇ ಮೊದಲನೇ ಸುತೆ. ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ತನುಜಯರ ಪ್ರೇಮದರ ಸೋಮಮಾಲೆಗಳು ಕರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ವಸುಂದರ ಸುಧಾಕರ ಭೃಗುವರ ಧಗಿಣಿಕರ ಮಂದಿರ ದಿನಕರ ಪೊರೆ ಬಸಗಲ ಕಲಾ ಧರ ಪರಮೆಸವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರೋಜಿಸುವ ಸುರ ಮಧುವಣಿಗರ ಶಿಬಿರ ರೋಜಿಸುವ ಸುರ ಮಧುವಣಿಗರ ಶಿಬಿರ ಗಜತುರುಗ ವಿಧ ವಿಧ ತೆರೆ ಮಧುರ ಭುವಿಯೊಳಿದು ಬೆಳಗುವ ಬರಿ ವಿಮಲ ರಸಿಕರನ್ನು ತಮೆಗೊಳಿಸಲಿರುವ ತೆರ ಸುರ ಸುಮಧುರ ನಿಲಯವಿದು ಮನಕ್ಕೆ ಮುದವ ಕೊಡುವ ಸುಮದ ಪರಿಮಳ ವಿರಾಜಿಸುವ ಮಹಾ ರಸಿಕರ ಘನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರತ ಸಮಯವಿದು
ನೋಟದಿಂದ ನೋಡುತ್ತಲಿರುವ ತುಡಿ ನೋಟದಿಂದ ನೋಡುತ್ತಲಿರುವ ಗಂಧದ ಸುಕುಮಾರ ನೀರವ ಸುಂದರ ಗಂಧದ ಸುಕುಮಾರ ನೀರವ ಸುಂದರ ನಮ್ಮಯ ಈ ಮಿಲನ ಆ, ಆ, ನಮ್ಮಯ ಈ ಮಿಲನ ಬಂದಿತ ಸುದಿನ ನಮ್ಮಯ ಮಿಲನ ಬಂದಿತ ಸುದಿನ ನಮ್ಮಯ ಮಿಲನ ಬಂದಿತ ಸುದಿನ ಕಳ್ಳನ ಆ, ಕೊರಳಿಗೆ ಓ ನಲ್ಲನ ಕೊರಳಿಗೆ ಧರಿಸುವ ಮಾಲೆಯು ಇಂದೇ ಶುಭ ದಿನವು ನಮಗಿಂದೇ ಶುಭ ದಿನವು ವರದಕ್ಷಿಣ ಸುತೆಯರು ಮುದದಿಂದ ವರಿಸುವ ದಕ್ಷಿಣ ಸುತೆಯರು ಮುದದಿಂದ ವರಿಸುವ ಇಂದೇ ಶುಭ ದಿನವು ನಮಗಿಂದೇ ಶುಭ ದಿನವು ದೇವನೇ ನಿನ್ನ ಜ್ಞಾನವ ಮಾಡುವೆ ಜ್ಞಾನದೇವನೇ ನಿನ್ನ ಜ್ಞಾನವ ಮಾಡುವೆ ಸಲುರಗದಿ ದೇವ ಪರಮ ಸಂಪದವನ್ನು ಕೊಡು ನೀ ಸಾಲುರಾಗದಿ ದೇವ ಪರಮ ಸಂಪದವನ್ನು ಕೊಡು ನೀ ಸ್ವಾಮಿ ಶಂಕರನೇ ದಯ ಬೋರೆ ಮೋದಾದಿಂಗೊಜಿಸುವೆ ಆದರದಿಂದಲೇ ಮೋದಾದಿಂಗೊಜಿಸುವೆ ಆದರದಿಂದಲೇ ಸ್ವಾಮಿ ಮಹಾದೇವ ಮಹಾದೇವ ಮಂಗಳ ರೂಪ ತುಂಗ ಕಲಾಪ ಮಂಗಳ ರೂಪ ತುಂಗ ಕಲಾಪ ತುಂಗಾರ ಸಾರ ಲಿಂಗಾಕಾರ ಮಹಾದೇವ ಶೃಂಗಾರ ಸಾರ ಲಿಂಗಾಕಾರ ಕಂಗೊಳಿಸುವ ನಿನ್ನ ಆ, ಆ, ಮಹಾದೇವ ಮಹಾದೇವ ಕಂಗೊಳಿಸುವ ನಿನ್ನ ಮಂಗಳ ಮುಖವ ಅಂಗಜ ವೈರಿ ನಂಬಿದೆ ಸಲೋ ಅಂಗಜ ವೈರಿ ನಂಬಿದೆ ಸಲಹೋ ಸ್ವಾಮಿ ಶಂಕರನೇ ದಯ ಬೋರೆ ಮೋದಾದಿಂಬಜಿಸುವೆ ಆದರದಿಂದಲೇ ಮೋದಾದಿಂಬಜಿಸುವೆ ಆದರದಿಂದಲೇ ಸ್ವಾಮಿ ಮಹಾದೇವ ಮಹಾದೇವ ದಕ್ಷ ಸುತೇರನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರಿಕೊಳ್ಳುತ್ತಿರುವರು. ಅವರಲ್ಲಿ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕರೆತಂದು ಅವರಲ್ಲಿ ಬಹು ಸುಂದರಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರುವಿನ ದರ್ಶನಾರ್ಥಿಯಾಗಿ ಬಂದಿರುವನು. ಆದರೆ ಎಲ್ಲ ಸುತೆಯರಲ್ಲಿಯೂ ಸಮಾನ ಧರ್ಮ ಪ್ರೇಮದಿಂದಿರಬೇಕೆಂದು ಅನುಜ್ಞೆ ಮಾಡಿದ ದಕ್ಷ ಬ್ರಹ್ಮನು ಇದರಿಂದ ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಚಂದ್ರಮನ ಪರಿಭವವನ್ನು ನೋಡುವೆನು. ನಾರಾಯಣ ನಾರಾಯಣ. ಮಂಗಳ ರೂಪ ತುಂಗ ಕಲಾಪ
ಮಂಗಳ ರೂಪ ತುಂಗ ಕಲಾಪ ಶೃಂಗಾರ ಸಾರ ಲಿಂಗಾಕಾರ ಮಹಾದೇವ ಶೃಂಗಾರ ಸಾರ ಲಿಂಗಾಕಾರ ಕಂಗೊಳಿಸುವ ನಿನ್ನ ಮಹಾದೇವ ಕಂಗೊಳಿಸುವ ನಿನ್ನ ಮಂಗಳ ಮುಖವ ಕಂಗೊಳಿಸುವ ನಿನ್ನ ಮಂಗಳ ಮುಖವ ಅಂಗಜ ವೈರಿ ನಂಬಿದೆ ಸಲಹೋ ಅಂಗಜ ವೈರಿ ನಂಬಿದೆ ಸಲಹೋ ಸ್ವಾಮಿ ಶಂಕರನೇ ಜಯ ಪುರೆ ಮೋದಾದಿಂಬಜಿಸು ಆದರದಿಂದ ಮೋದಾದಿಂಬಜಿಸುವೆ ಆದರದಿಂದ ಸ್ವಾಮಿ ಮಹಾದೇವ ಮಹಾದೇವ